ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಆಮ್ಬ್ರೇನ್ ಕಂಪ್ನಿಯ ಚಾರ್ಜರನ್ನು ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ. ಈ ಚಾರ್ಜರ್ 300 ರೂಪಾಯಲ್ಲಿ ರೇಟಿಂದು ನೋಡ್ತೀರಲ್ವ, ಪ್ಯಾಕ್ ಈ ಥರ ಕಾಣಿಸ್ತಿದೆ. ತೆಗೆದು ನೋಡೋಣ ಏನಿದೆ ಒಳಗಡೆ ಅಂತೇಳಿ. ಕಸ್ಟಮರ್ ರೇಟಿಂಗ್ಸ್ ನೋಡ್ರೆ ಸೂಪರ್ 4+ ಇದೆ. ತೊಗೋಬೋದು ಅಂದ್ಕೊಂಡಿದ್ದೀನಿ. ಎಲ್ಲ ಇಮೇಜಸ್ಗಳನ್ನು ವ್ಯೂ ಮಾಡಿ ಎಲ್ಲ ನೋಡಿದ್ರೆ ಪರವಾಗಿಲ್ಲ, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಆದರೆ ಕೇಬಲ್ ಸ್ವಲ್ಪ ಕ್ವಾಲಿಟಿ ಕಡಿಮೆ ಇದೆ ಅಂತೇಳಿ ರೇಟಿಂಗಲ್ಲಿ ಓದಿದ್ದೆ. ಒಂದು ರೇಟಿಂಗಲ್ಲಿ ಕಸ್ಟಮರ್ಸ್ ಹಾಕಿರ್ತಾರಲ್ಲ ರೇಟಿಂಗ್ ಫ್ಲಿಪ್ಕಾರ್ಟಲ್ಲಿ, ಅದರಲ್ಲಿ ನೋಡಿದ್ದೆ. ನೋಡೋಣ ಯಾವ ಥರ. ಬಾಕ್ಸ್ ನೋಡೋಕೆ ಈ ಥರ ಕಾಣ್ತಿದೆ. ಬಾಕ್ಸ್ ಸೂಪರಾಗಿ ಕಾಣ್ತಿದೆ. ಒಳಗಡೆ ನೋಡ್ಬೇಕು ಪ್ರಾಡಕ್ಟ್. ಸೀಲು ಸ್ವಲ್ಪ ಕ್ರ್ಯಾಕ್ ಆಗಿರೋ ಥರ ಕಾಣಿಸ್ತಿದೆ, ಆದರೂ ಪರವಾಗಿಲ್ಲ. ನೋಡೋಣ. ಸೀಲನ್ನು ಓಪನ್ ಮಾಡಿ ನೋಡಿದ್ರೆ ಒಳಗಡೆ ಚೆನ್ನಾಗಿದೆ. ಆದರೆ ಕ್ವಾಲಿಟಿ ಚೆನ್ನಾಗಿರುತ್ತೆ ಅಂದ್ಕೊಂಡಿದ್ದೀನಿ. ಆಮ್ಬ್ರೇನ್ ಕಂಪ್ನಿ ಇದೆಲ್ಲ ಪರವಾಗಿಲ್ಲ, ಚೆನ್ನಾಗಿದೆ ಕಂಪ್ನಿ ಆಮ್ಬ್ರೇನು. ನೋಡ್ತೀನಿ ಈ ಥರ ಕಾಣ್ತಿದೆ. ಪವರ್ ಅಡಾಪ್ಟರ್ 18 ವ್ಯಾಟಿನ ಚಾರ್ಜರ್ ಇದು, ಫಾಸ್ಟ್ ಚಾರ್ಜರು 3.0. ಮತ್ತು ಡೇಟಾ ಕೇಬಲ್, USB ಕೇಬಲ್ ಈ ಥರ ಕಾಣ್ತಾ ಇದೆ ನಿಮಗೆ. ಆಮ್ಬ್ರೇನ್ ಕಂಪ್ನಿ ಲೋಗೋ ಫಸ್ಟು, ನೆಕ್ಸ್ಟ್ 3.0 ಅಂತೇಳಿ ಕಾಣುತ್ತೆ. ಚೆನ್ನಾಗಿದೆ ಪ್ರಾಡಕ್ಟ್ ಅಂತೂ, ಚೆನ್ನಾಗಿದೆ ಇದು. ನೋಡ್ತಾ ಇದ್ದೀರಲ್ವ. ನೆಕ್ಸ್ಟು ಕೇಬಲ್, USB ಕೇಬಲ್ ಪರವಾಗಿಲ್ಲ, ಚೆನ್ನಾಗಿದೆ. USB ಕೇಬಲ್ ಸ್ವಲ್ಪ ಕ್ವಾಲಿಟಿ ಕಡಿಮೆ ಇದೆ ಅನ್ನಿಸ್ತಾ ಇದೆ. ಕಟ್ ಆಗ್ಬೋದು ಇದು, ಅಷ್ಟೊಂದೇನು ಚೆನ್ನಾಗಿಲ್ಲ ಅದು. ಪರವಾಗಿಲ್ಲ ಅನ್ಬೋದು. ಲೆಂತ್ ಇದೆ ನೋಡೋಕೆ ಕೂಡ ಲೆವೆಲಿಗೆ ಓಕೆ. ಅಷ್ಟೊಂದು ಚೆನ್ನಾಗಿದೆ ಅಂತ ಹೇಳಲ್ಲ. ಸರಿ, ಥ್ಯಾಂಕ್ ಯು ಫಾರ್ ವಾಚಿಂಗ್ ಮೈ ವಿಡಿಯೋ. ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಟು ಮೈ ಚಾನಲ್.